ಕಲಾಭಿಮಾನಿಗಳಿಗೆ ನಮಸ್ಕಾರ. ನಾಟಕ ಸಾಮ್ರಾಟ್ ಸುಯೋಧನ, ಪಾತ್ರ ದುರ್ಯೋಧನ, ಸನ್ನಿವೇಶ ಸಲಿಲ ಸರೋವರ. ಏನಿ ಅಪಮಾನಕರ ಅಮಂಗಳದ ಆಂದೋಲನ, ಏನಿ ಜಲಜಂತುಗಳ ಭೀಕರನಾದ, ಇದೇನು ಕನಸು ಅಥವಾ ಈ ಧೀರ ದುರ್ಯೋಧನನ ದಾರುಣ್ಯ ದೃಶ್ಯ ಭ್ರಾಂತಿಯೇ? ಎಲ್ಲಿ ಕಲ್ಲೆದೆಯನ್ನು ಕರಗಿಸುವ ನಿರಂಜನ ಶಾಂತಿ? ಎಲೈ ಸಲಿಲ ಸರೋವರದ ಸರ್ವ ಜೀವಿಗಳೇ, ಭೀಮನ ಗದಾಘಾತದಿಂದ ಮಡಿದಿರುವ ನನ್ನ 11 ಅಕ್ಷೋಹಿಣಿ ಸೈನ್ಯವನ್ನು ಕೆಚ್ಚೆದೆಯ ಕೇಸರಿಗಳಾದ ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ, ಕೃತವರ್ಮ, ಕೃಪಾಚಾರ್ಯ, ಭಗದತ್ತ, ಬಾಕ್ಲೀಕ, ಸೌಬಲ, ಭರತ್ಬಲಾದಿಗಳನ್ನು ಮುಚ್ಚಿಕೊಂಡಿರುವ ಈ ಭೂದೇವಿಯ ಗರ್ಭದಿಗಂತದಿಂದ ಹೊರತೆಗೆಯಬೇಕಾಗಿರುವುದೇ ನನ್ನ ಪ್ರಥಮ ಗುರಿ. ಅದಕ್ಕಾಗಿ ನಾನು ಈ ಸಲಿಲ ಮಂತ್ರವನ್ನು ಪಠಿಸುವವರೆಗೂ ನನಗೆ ಅವಕಾಶವನ್ನು ಕೊಟ್ಟು ಬಿಡಿ. ಯಾರ ಆಶ್ರಯವನ್ನು ಕೋರದ ವೀರ ಕೌರವೇಂದ್ರನೆಂದು ದುಃಖದಿಂದ ಕೈಚಾಚಿ ರಕ್ಷಣೆ ಬೀಳುತ್ತಿರುವೆನು. ರಕ್ಷಿಸಿ, ರಕ್ಷಿಸಿ ಭೀಮ. ನಿನಗೆದರಿಕೊಂಡು ನೀರಿನಲ್ಲಿ ಅಡಗಿ ಕುಳಿತಿರಲಿಲ್ಲವೋ ಮೂರ್ಖ. ನಿನ್ನೊಡನೆ ಹೋರಾಡುವ ಮುನ್ನ ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸುತ್ತಿದ್ದಿ. ಹೇ ನೀಲವರ್ಣಧಾರಿ, ನೀನಾರ ಪಕ್ಷವನ್ನು ವಹಿಸುವೆಯೋ ಅವರಿಗೇ ಜಯವೆಂದು ಅಂದು ನಾನು ದ್ವಾರಿಕೆಗೆ ಬಂದಿದ್ದಾಗಲೇ ತಿಳಿದುಕೊಂಡಿದ್ದೆ. ಕೃಷ್ಣ, ಕಾಡಿನಲ್ಲಿ ಹುಟ್ಟಿ ವನವಾಸ ಮಲಿನನಾದ ಈ ಯಮಸುತನನ್ನು ಸದ್ವಂಸ ಸಂಜಾತನು ಎಂಬಂತೆ ಉಜ್ವಲಗೊಳಿಸಿ ಗೋತ್ರದವಳನಾದ ನನ್ನನ್ನು ಘನ ಮಲಿನನ್ನಾಗಿ ಮಾಡಿದೆಯೇ ಕೃಷ್ಣ? ಕೃಷ್ಣ, ಕ್ಷೀರಸಾಗರದಲ್ಲಿ ಅಮೃತವು ವಿಷವು ಜೊತೆಯಲ್ಲಿ ಹುಟ್ಟಿದ ಹಾಗೆ ಯದುಕುಲ ಜಲನಿಧಿಯಲ್ಲಿ ನೀನು ಬಲಭದ್ರನು ಹುಟ್ಟಿದರೆ, ಆದರೆ ಅವನು ಗುಣವಂತನಾದ ನೀನು ಮಾತ್ರ ನಿರ್ಗುಣಿಯಾದೆ. ಅದಕ್ಕಾಗಿ ಅಂಜುತ್ತಿಲ್ಲ ಕೃಷ್ಣ. ಈ ಜಗವನ್ನೇ ಜಗ್ಗಿಸಬಲ್ಲ ಜಗಮಲ್ಲ ಈ ಛಲದಂಕಮಲ್ಲ. ಕೃಷ್ಣ, ನೀನೆಂಥ ಮಹಾಪುರುಷವನ್ನು ನಾನು ಬಲ್ಲೆ ಕೃಷ್ಣ. ಹಾಲುಡಿಸಲು ಬಂದ ಪೂತನಿಯನ್ನು ಹಾಗೆಯೇ ಸಮರಿಸಿದೆ, ಸಕಟನನ್ನು ಶವವಾಗಿಸಿದೆ, ಬಕನನ್ನು ಬಲಿಯಾಗಿಸಿದೆ, ಕಂಸನನ್ನು ಕಾಲವಶನನ್ನಾಗಿ ಮಾಡಿದೆ, ದೇನುಕಾ ಮೊದಲಾದವರನ್ನು ದಿಕ್ಕುಗೆಂಟು ಮಡಿಯುವಂತೆ ಮಾಡಿದೆ, ಬಲೀಂದ್ರ ಚಕ್ರವರ್ತಿಯಿಂದ 3 ಹೆಜ್ಜೆ ಭೂಮಿಯನ್ನು ದಾನವನ್ನಾಗಿ ಬೇಡಿ 1 ಹೆಜ್ಜೆಯನ್ನು ಆಕಾಶಕ್ಕೂ, 1 ಹೆಜ್ಜೆಯನ್ನು ಭೂಮಿಗೂ ಇಟ್ಟು 1 ಹೆಜ್ಜೆಡಲು ಎಲ್ಲಿಯೂ ಸ್ಥಳವಿಲ್ಲದೆ ಅವನ ಮಸ್ತಕದ ಮೇಲಿರಿಸಿ ಅವನನ್ನು ಪಾತಾಳಕ್ಕೆ ತುಳಿದ ಮಹಾಪುರುಷನಲ್ಲವೇ ನೀನು ಕೃಷ್ಣ? ನಿನ್ನ ಮಾತಿನಂತೆ ಆ ಬಡಪಾಂಡವರಿಗೆ 1 ರಾಜ್ಯವನ್ನೇ ಕೊಟ್ಟರೆ ನನ್ನ ಗತಿ ಏನಾಗುವುದೆಂದು ನಾನು ಚೆನ್ನಾಗಿಯೇ ಬಲ್ಲೆ ಕೃಷ್ಣ, ಚೆನ್ನಾಗಿಯೇ ಬಲ್ಲೆ ಕೃಷ್ಣ. ಆ ಪಾಂಡವರಿಗೆ ಈ ರಾಜ್ಯದಲ್ಲಿ 1 ಊರಲ್ಲ, 1 ಗೋಪಾದ ಬಿಡುವಷ್ಟು ಸ್ಥಳದಲ್ಲಿ 1 ಮುಳ್ಳಿನ ಮನೆ ಮುರಿಯುವಷ್ಟು ಸ್ಥಳವನ್ನು ಕೊಡುವುದಿಲ್ಲ. ಹೇ ಹೇ ಗೊಲ್ಲ, ನೀನಿನ್ನು ಹೊರಡಬಹುದಲ್ಲ.